10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯನಾದಂತೆ ಎಂದು ತಿಳಿದಿದ್ದೆ. ದ್ರೋಣರ ಚಕ್ರವ್ಯೂಹವನ್ನು ನೋಡಿ ನಮ್ಮ ಆಸೆಯು ಭಂಗವಾಯಿತು. ಅಗ್ರಜ, ಯುಗದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣರೇ ಧರುಧಾರಿಯಾಗಿ ನಿಂತಿರುವರು. ಅವರನ್ನು ಜಯಿಸಿ ವ್ಯೂಹವನ್ನು ಭೇದಿಸಲು ಅಸಾಧ್ಯ. ನಿನ್ನೆ ದಿವಸ ನಾನು ಪ್ರಯತ್ನಿಸಿ ವಿಫಲವಾಗಿ ಹಿಂದಿರುಗಿದೆನು. ಕೃಷ್ಣಾರ್ಜುನರಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನ ತಿಳಿದಿದ್ದವನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವವಾದ ಸಂಸಪ್ತಕರೊಡನೆ ಯುದ್ಧಕ್ಕೆ ಹೋಗಿರುವರು. ಅವರು ಬೇಗನೆ ಹಿಂತಿರುಗುವ ಸಂಭವವಿಲ್ಲ. ಈಗಿದರ ಉಪಾಯವೇನು? ಜಾಗೃತಿಯಾಗಿ ನಾವೊಂದು ಉಪಾಯವನ್ನು ಚಿಂತಿಸಲೇಬೇಕು. ಇಲ್ಲವೇ ಪರಾಜಯವು ಖಂಡಿತ. ಇದೆಂತಹ ಮಾತು ದೊಡ್ಡಪ್ಪ! ನಿಮ್ಮ ಕೈಯಲ್ಲಿ ಈ ಗದೆ ಇರುವಾಗ, ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೊದಗಿರುವ ಅಂತ ಆಪತ್ತೇನು ದೊಡ್ಡಪ್ಪ? ಕುಮಾರ, ಅಭಿಮನ್ಯು, ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮ್ಮಲ್ಲಿಲ್ಲ. ವ್ಯೂಹದಿಂದ ರಕ್ಷಿತವಾದ ಕೌರವ ಯೋಧರ ಬಾಣ ಪರಂಪರೆಯಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜ್ಯೇಷ್ಠ ಪಿತ? ಚಿಂತೆ ಏನು? ತಡೆ ಮಾಡದೆ ಅಭಯ. ಕಣಕಿದರೆ ಕರಳುಗಳ ಬಗೆದಿಡುವೆ. ಕಣದೊಳಗೆ ಕಣಕಿದರೆ ಕರಳುಗಳ ಬಗೆದಿಡು. ಬಿಡಕ್ಕಿಂತೆಯನ್ನು ತಡವ ಮಾಡ ನನಗೆ ಕೊಡು ಸಮಯ. ಕಾಲಿಂಬೊರೆಯುತ ದುರ್ಗನಮೆಲ್ಲ ಕಾಲ ವಿಕ್ರಮನ ತೆರದಲಿದ. ಕಾಲಿಂಬೊರೆಯುತ ಕೂಡರನೆಲ್ಲ ಕಾಲ ವಿಕ್ರಮನ ತೆರದಲಿನ. ಲೀಲೆಯಿಂದಲೇ ಬರುವ ಮುರಿವೆ, ಲೀಲೆಯಿಂದಲೇ ಬರುವ ಮುರಿವೆ, ಮೇಲೈಸಿ ಬರುವೆ ಕಣಗಳು ಮೇಲೈಸಿ ಬರುವೆ. ಬಿಡಕ್ಕಿಂತೆಯನ್ನು ತಡವಾಡ ನನಗೆ ಕೊಡು ಅಭಯ. ಬಿಡೆ ಚಿಂತೆಯ ದೊಡ್ಡಪ್ಪ, ನಾನು ಆ ಚಕ್ರವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ನಿಮ್ಮ ಅನುಮತಿಯನ್ನು ಪಡೆಯುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದದ್ದು. ಅಭಿಮನ್ಯು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವನು. ಈ ಕೆಲಸವು ನಿನ್ನಿಂದಾಗತಕ್ಕದ್ದಲ್ಲ. ನಾವೆಲ್ಲರೂ ಜೀವಿಸಿದ್ದು ಇಂತಹ ದುಸ್ಸಾಹಸವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮಾನವೆನಿಸದು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆಯಾ? ನಿಮ್ಮ ಕಣ್ಣ ಮುಂದಿರುವ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಅದು ಕ್ಷಾತ್ರದೇಶದ ಚಿರಪ್ರಕಾಶದಿಂದ ಅದು ಜ್ವಾಜಲ್ಯಮಾನವಾಗಿ ಬೆಳಗುತ್ತಿದೆ. ಸಾಹಸ ಪ್ರಭಾಫಲಕದಿಂದ ವಿಜೃಂಭಿಸುತ್ತಿದೆ. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಮಾಡಿಕೊಡು. ನನ್ನನ್ನು ಮಗನನ್ನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರ ಪ್ರಸುವಾದ ಸುಭದ್ರೆಯು ಆನಂದಾಶ್ರುಗಳನ್ನು ಸುರಿಸಲಿ. ಯೋಗ್ಯವೆಸರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿ ಆಗೋದು ಕ್ಷಾತ್ರದ ನಿಯಮ. ಮರಣ ಕಂಜಿ ಶತ್ರು ಸಂಹಾರಕ್ಕಾಗಿಡಿದ ಈ ಖಡ್ಗದಿಂದ ಅಡಿಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳೋದಕ್ಕಲ್ಲ. ದೊಡ್ಡಪ್ಪ, ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ಚಕ್ರವ್ಯೂಹ ಭೇದಿಸುವ ಉಪಾಯವನ್ನು ಕಲಿತಿರುವನು. ಈಗ ಅದರ ಉಪಯೋಗಕ್ಕೆ ಅವಕಾಶವು ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆ. ನನಗೆ ಅನುಮತಿಯನ್ನು ಕೊಡು. ಆಗ ತಿಳಿಯುವುದು ಭಕ್ತನ ಮಗನಂತೆ. ಅಭಿಮನ್ಯುವಿನ ಉತ್ಸಾಹಕ್ಕೆ ನಿರಾಕರಿಸಬೇಡ.
ಆತನ ಉತ್ಸಾಹಗ್ನಿಯ ಮೇಲೆ ಜಲಸೇಚನವಾಗದಿರಲಿ. ಅವನು ಸೈನ್ಯವನ್ನು ತೆಗೆದುಕೊಂಡು ಅಭಿಮನ್ಯುವಿನ ಸಹಾಯಕ್ಕೆ ಹೊರಡುವನು. ಅಭಿಮನ್ಯು ಯೋಗವನ್ನು ಭೇದಿಸಿದೊಡನೆ ನಾವೆಲ್ಲರೂ ಚಿನ್ನ ಬಿದ್ದು ಮಾಡಿಬಿಡುವೆವು. ಅನಿರೀಕ್ಷಿತವಾಗಿ ಒದಗಿದ ಸಹಾಯವನ್ನು ನಿರಾಕರಿಸುವುದು ಉಚಿತವಲ್ಲ ಅಣ್ಣ. ಭೀಮಸೇನ, ನಿಶ್ಚಯಂತೆ ಆಗಲಿ, ಈ ಪ್ರಿಯ ಬಾಲಕನ ಪ್ರಾಣವನ್ನ ನಿನ್ನ ಕೈಯಲ್ಲಿಡುವನು. ಯುದ್ಧ ಭೂಮಿಯಲ್ಲಿ ಒಂದು ಕ್ಷಣವೂ ನೀನು ಅವನ್ನ ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಹಚ್ಚಲಿದೆ, ಪುನಃ ಅವನನ್ನು ಸೇರಲಿ. ಕುಮಾರ ಅಭಿಮನ್ಯು, ಹೋಗು, ಜಯಶಾಲಿಯಾಗಿ ಹಿಂದಿರುಗು. ದ್ರೋಣರ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ. ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರಕವಚದಂತೆ ರಕ್ಷಿಸಿಕೊಂಡಿರುವಲು. ಭಯನ್ನೆಲ್ಲಿರು ತಂದೆ? ವೀರ ಧನಂಜಯ ಎನ್ನ ತಂದೆಯು ಭಯವೇನೆಂಬುದನ ಅರಿಯೇ. ವೀರ ಧನಂಜಯ ಎನ್ನ ತಂದೆಯು ಭಯವೇನೆಂಬುದನ ಅರಿಯೇ. ದ್ರೋಣರ ರಕ್ತವ್ಯೂಹ ಭೇದಿಸಿ, ದ್ರೋಣರ ಚಕ್ರವ್ಯೂಹ ಭೇದಿಸಿ, ವೀರಾಗ್ರಣಿಗಳು ನಾ ಮೆರವೆ, ವೀರಾಗ್ರಣಿಗಳು ನಾ ಮೆರವೆ, ವೀರಾಗ್ರಣಿಗಳು ನಾ ಮೆರವೆ. ರುದ್ರನ ಬೆಚ್ಚಿಸಿ ಪಡೆದ ವೀರಮ ಕೋರನು. ರುದ್ರನ ಮೆಚ್ಚಿಸಿ ಪಾಶುಪದಾಸ್ತ್ರವ ಪಡೆದ ವೀರಮ ಕೋರನು. ನಿನ್ನಯ ಶೌರ್ಯಕ್ಕೆ ಬಲದಲ್ಲಿ ರಣಭುವೆ, ನಿನ್ನಯ ಶೌರ್ಯಕ್ಕೆ ಬಲದಲ್ಲಿ ರಣಭು. ಮಳೆಗರೆಯನೆ ಸುರಗಣವೋ, ಮಳೆಗರೆಯನೆ ಸುರಗಣವೋ, ಮಳೆಗರೆಯನೆ ಸುರಗಣವೋ. ಕೌರವ ವೀರರ ಹೃದಯ ಭೇದಿಸು ಜನ್ನಯದಲ್ಲಿ ಸಂಕಾರಣವ. ಕೌರವ ವೀರರ ಹೃದಯ ಭೇದಿಸು ಜನ್ನಯದಲ್ಲಿ ಸಂಕಾರಣವ. ವೈರಿಗಳ ಜಗಳ ನಿರುಪುದನ್ನಯ, ವೈರಿಗಳ ಜಗಳ ನಿರುಪುದನ್ನೆ. ವಿಜಯಧ್ವನಿಗಳ ಜಯಕಾರ, ವಿಜಯಧ್ವನಿಗಳ ಜಯಕಾರ, ವಿಜಯಧ್ವನಿಗಳ ಜಯಕಾರ. ಒದಗೆ ಬಲ ಬಲ ಓಡಲ ನಗೆ ಕುದಿನವು ಒದಗೆ ಬಲ ಬಲ. ದೋಷಿಗಳು ಒಳಗೆ ಸ್ವಾಮಿ ನಮಸ್ಕಾರ. ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಮ್ಮಲಿಸುತ್ತಿದ್ದೇನೆ. ಈ ದಿನ ಅದು ಲಭಿಸುತ್ತ ಸ್ವಾಮಿ? ಸುಂದರಿ, ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ. ಪ್ರೇಮದಿ ಕರೆಯುವೆ ನಲಿಯುತ್ತಾ ನಗುತ್ತಾ ಬಾರೆ ಪ್ರೇಯಸಿ
ರೂಪಸಿ ಪ್ರಾಣೇಶ್ವರ, ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾರೆ ಪ್ರೇಯಸಿ ಹರಿಸರಿ ಸರಸವ ನಾಡುವ ನಾಡುತ್ತಾರೆ ರೂಪಸಿ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾರೆ ಪ್ರೇಯಸಿ ಹರಿಸರಿ ಸರಸವ ನಾಡುವ ನಾಡುತ್ತಾರೆ ರೂಪಸಿ ದೂರ ದೂರ ಇನ್ನೇಕೆ ತನಿಹ ಬಾರೆ ಎನ್ನಾಕೆ ದೂರ ದೂರ ಇನ್ನೇಕೆ ತನಿಹ ಬಾರೆ ಎನ್ನಾಕೆ ಬಾಳ ಬಾಕೆಳತಿ ಬಾಳ ತಂಗಾತಿ ಬಾರದ ಜಲತಿ ಬಾಳ ಸಂಗಾತಿ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ ಹರಿಸರಿ ಸರಸವ ನಾಡುವ ಬಾರೆ ರೂಪಸಿ ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ಬಾನಿನ ಬಯಕೆ ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ಬಾನಿನ ಬಯಕೆ ಆಡಿ ಕುಣಿಯುವ ಬಾ ಸೇರಿ ನಲಿಯುವ ಬಾ ಆಡಿ ಕುಣಿಯುವ ಬಾ ಸೇರಿ ನಲಿಯುವ ಬಾ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ ಹರಿಸರಿ ಸರಸವ ನಾಡುವ ಬಾರೆ ರೂಪಸಿ ಬಾರೆ ರೂಪಸಿ ಬಾರೆ ರೂಪಸಿ ಸುಂದರಿ ಸುಂದರಿ ಪ್ರಾಣೇಶ್ವರ, ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು. ಪ್ರಾಣೇಶ್ವರ, ನನ್ನ ಸರ್ವಸ್ವೇನ್ಮದಾಗಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿರುವುದು? ನಿನ್ನ ಹೃದಯದ ಪ್ರೇಮ ಅದು ಮೊದಲಿನಿಂದಲೂ ನಿಮ್ಮದೇ ಅಲ್ಲವೇ ಸ್ವಾಮಿ? ಪ್ರೇಸಿ ನಾನು ಅದನ್ನು ಬಲ್ಲೆನು, ಆಹಾ. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂದು ನನ್ನ ಬಯಕೆ. ವಸಂತದ ಬಳ್ಳಿಯು ದಿನ ದಿನವೂ ಹೊಸದಾದ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುವವು. ಪಕ್ಷಿಗಳು ಹೊಸದಾದ ಗಾನದಿಂದ ಪ್ರಕೃತಿಯನ್ನು ನಲಿಸುವವು. ಸರ್ವಸಾಕ್ಷಿಯಾದ ಸೂರ್ಯದೇವನು ಹೊಸದಾದ ಕಾಂತಿಯಿಂದ ಜಗತ್ತನ್ನೇ ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವೂ ಹಾಗೆಯೇ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಳನ, ಸಮ್ಮಿಳನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಳನ, ಈ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮದ ಜೀವ. ಹೃದಯೇಶ್ವರಿ, ನಿನ್ನೆ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ಗದ್ಗದಿತರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾಗಿರುವು. ಈ ಆನಂದದ ಸುಪ್ರಭ ಸಮಯದಲ್ಲಿ
ನಿನ್ನ ಪ್ರೇಮ ಪೂಜೆಯನ್ನು ಪುನಃ ಕೈಗೊಳ್ಳಬೇಕೆಂದು ನನ್ನ ಆಸೆ. ಉತ್ತರ. ಪ್ರಾಣೇಶ್ವರ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳಾದವಳು ನಾನು ನಿರಾಕರಿಸುವೆನೆ? ಬನ್ನಿ ಸ್ವಾಮಿ, ಪ್ರೇಮದ ವಿಚಾರದಲ್ಲಿ ನೀವು ಪಂಡಿತರಲ್ಲವೇ? ಆಗಬಹುದು. ಈ ಪೀಠದಲ್ಲಿ ಕುಳಿತುಕೊಳ್ಳಿ ಸ್ವಾಮಿ. ಆಗಬಹುದು ಪ್ರೇಯಸಿ. ಪ್ರಾಣೇಶ್ವರ, ನಾನು ಆಯ್ದು ಕಟ್ಟಿದ ಈ ಮಾಲಿಕೆಯನ್ನು ಧರಿಸಿ ಈ ಭಕ್ತಳಲ್ಲಿ ಪ್ರಸನ್ನನಾಗು ಪ್ರಿಯ. ಮನಸ್ಸು ಪ್ರೇಯಸಿ ಬಿಡು ಮೌನ ಬಯಸಿರುವೆ. ಪ್ರೇಯಸಿ ಮನಸ್ಸೋತೇನು ಪ್ರಾಣೇಶ್ವರಿ ಮನಸೋತೇನೋ ಪ್ರಾಣೇಶ್ವರಿ ಏಕೆ ಸ್ವಾಮಿ, ನನ್ನಿಂದ ಏನಾದರೂ ಅಪರಾಧವಾಯಿತೆ? ಏನಿಲ್ಲ ಪ್ರೇಯಸಿ. ನನ್ನ ಪ್ರೀತಿ ದೇವಿಗೆ ಈ ಪ್ರಿಯತಮನ ಸ್ವಾಗತ.
ಒಲವಿನ ಹೂಮಾಲೆ. ಈ ಸುಂದರಿಗೆ ಸುರಸುಂದರಿಗೆ ನನ್ನೊಲವಿನ ಹೂಮಾಲೆ. ನನ್ನ ಪ್ರೀತಿ ದೇವಿಗೆ ಈ ಪ್ರಿಯತಮನ ಸ್ವಾಗತ. ಪುರಬಂಬೆ ನಿನ್ನ ಸವಿಮಾತಿಗೆ ಆ ಮಾತಿಗೆ ಮನಸೋತೆ. ಪುರಬಂಬೆ ನಿನ್ನ ಸವಿಮಾತಿಗೆ ಆ ಮಾತಿಗೆ ಮನಸೋತೆ. ನಿನ್ನ ಕೈಗೆ ಬಲುಕೋ ಗಂಡೆ ನಿನ್ನಂದಕ್ಕೆ ಶರಣಾದೆ. ನಿನ್ನ ಕಂಡೆ ಬಲು ಮೋಹದಂತೆ ನಿನ್ನಂದಕ್ಕೆ ಶರಣಾದೆ. ಯೌವನದ ಮನಸ್ಸುಗಳ ಬೆಸುಗೆಯ ರಾಗವಿದು. ಯೌವನದ ಮನಸ್ಸುಗಳ ಬೆಸುಗೆಯ ರಾಗವಿದು. ಈ ಸುಂದರಿಗೆ ಸುರ ಕಿನ್ನರಿಗೆ ನನ್ನೊಲವಿನ ಕವಿತೆ ಇದು. ಈ ಸುಂದರಿಗೆ ಸುರ ಕಿನ್ನರಿಗೆ ನನ್ನೊಲವಿನ ಕವಿತೆ ಇದು. ಆಹಾ, ಸ್ವಾಮಿ ನನ್ನ ಪ್ರೀತಿ ದೇವಿಗೆ ಈ ಪ್ರಿಯತಮನ ಸ್ವಾಗತ. ನನ್ನ ಪ್ರೀತಿ ದೇವಿಗೆ ಈ ಪ್ರಿಯತಮನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರೆ ಎಂದೆಂದೂ ಅಂಕಿತ. ಆ, ಆ, ನನ್ನ ಪ್ರೀತಿ ದೇವಿಗೆ ಈ ಪ್ರಿಯತಮನ ಸ್ವಾಗತ. ಲಲಲಾ ಲಲಾ ಲಲಾ ಲಲಲಾ ಉತ್ತರ ಉತ್ತರ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠ ರಾಜೇಂದ್ರನ ಅನುಮತಿಯನ್ನು ಪಡೆದು ನಾನು ಹೊರಟಿರುವನು. ಪ್ರೇಯಸಿ, ಪ್ರಾಣೇಶ್ವರ ನನ್ನನ್ನು ತಡೆಯಬೇಡ. ನಗುಮುಗದಿಂದ ನನ್ನನ್ನು ಕಳಿಸಿಕೊಡು. ಪ್ರಾಣೇಶ್ವರ, ಪ್ರೇಯಸಿ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನಿಮ್ಮ ಸಂಗಡ ನನ್ನನ್ನು ಕರೆದುಕೊಂಡು ಹೋಗಿ. ಬಲರಾಮನೊಡನೆ ಮಾವನವರು ಯುದ್ಧ ಮಾಡುವಾಗ ಅತ್ತೆಯವರು ಅವರಿಗೆ ಸಹಾಯಕರಾಗಿದ್ದರಂತೆ. ನಾನು ನಿಮಗೆ ಸಹಾಯಕರಾಗುತ್ತೇನೆ ಪ್ರಿಯ. ಆ ದಿನ ತಾಯಿಯು ಉಪಾಯವಿಲ್ಲದೆ ಹಸ್ತಧಾರಣ ಮಾಡಬೇಕಾಯಿತು. ಆದರೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತಾದ ಸ್ಥಾನವಲ್ಲ. ಪ್ರಾಣೇಶ್ವರ, ಗಣೇಶ್, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದೇ ಒಂದು ಸಾರಿ ಇದೇರಿಸಲಿ ಸ್ವಾಮಿ. ತರ ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಲ್ಲ. ಅನಂಗರಾಜಲಕ್ಷ್ಮಿ, ನಿನ್ನ ಸಖಿಯರು ಕಿತ್ತು ತಂದ ಹೂಗಳನ್ನು ಎದೆಗೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಓಡು. ಮನ್ಮನ ಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯ ಕೊಡು. ಅಬ್ಬಬ್ಬಬ್ಬ, ಒಂದೇ ಹೆಸರಿನ ಎಷ್ಟೊಂದು ಪ್ರೇಮದ ಮಾತುಗಳು ಸ್ವಾಮಿ. ಇದು ಉಪಾಸ್ಯವಲ್ಲದ ಸಮಯ ಅಲ್ಲ ಉತ್ತರ. ಘೋರ ಯುದ್ಧವು ಒದಗಿರುವುದು. ಈಗಲೂ ನೀನು ನಗುತ್ತಿರುವೆ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುತ್ತದೆ. ಯುದ್ಧವನ್ನು ನಿರ್ಮಿಸಿದ ಹೃದಯೀನನಾದ ವಿಧಿಯೇ ಬೇರೆ. ಹಾಸ್ಯಮಯಾದ ಗಾನಪ್ರಿಯೆಯಾದ ಈ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಪ್ರಿಯ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಿಯಾದ ಗಾನಶೀಲಿಯಾದ ಒಬ್ಬ ಉತ್ತರ ನೋಡಿದೆ. ಈಗ ವೀರಸತಿಯಾದ ವೀರಾಂಗನಿಯಾದ ಮತ್ತೊಬ್ಬ ಉತ್ತರ ನೋಡಿ ಪ್ರಿಯ. ಉತ್ತರ ಬಳಿ ಬಂದಾಗ ಏನೋ ಆವೇಗ,
ಎಂತ ಜುಮ್ಮೆಂದಿತು ತನುವು ಬೆಚ್ಚಿತು ಮನವು ಪ್ರೇಯಸಿ, ಎಂತ ಜುಮ್ಮೆಂದಿತು ತನುವು ಬೆಚ್ಚಿತು ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಮನಸ್ಸಿನ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿ ವೀರಾಂಗನಿಸಿಕೊಳ್ಳಬಲ್ಲಳೆ. ನಾನು ನೋಡುತ್ತಿರುವುದೇನನ್ನು ಈಶ್ವರ, ಸ್ವರ್ಣದ ಪುತ್ಥಳಿಲಿ ಶಿರಿಷದ ನಾರ್ದವ, ಸಂಪಿಗೆ ಗಂಧದಲ್ಲಿ ಮಲ್ಲಿಗೆ ಮಾಧುರ್ಯ, ಈ ಸಂಸಾರದ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯೆ ಧನ್ಯೆ ಉತ್ತರ. ಆರ್ಯವರ್ತದಲ್ಲಿ ನೀನು ನಾರಿ ರತ್ನಳು, ನೀವು ಕ್ಷತ್ರಿಯ ರತ್ನ. ಯುದ್ಧವು ನಿಮ್ಮ ಕೀರ್ತಿ ಸಂಪತ್ತು ಗೌರವಲ್ವೇ ಸ್ವಾಮಿ? ನಿನಗಾವ ಗೌರವಗಳಿಲ್ಲ ಉತ್ತರ. ಈ ದಿನ ಎಷ್ಟೊಂದು ವೀರ ಮಾತೆಯರು ವೀರ ಪತ್ನಿಯರು ತಮ್ಮ ಹೃದಯದ ದುಃಖವೇಗವನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗೆ ಸುರಿಸದೆ ಸಾಹಸ ಮುಖ್ಯರಾಗಿ ಪತಿ ಪುತ್ರರಿಂದ ಬೀಳ್ಕೊಂಡಿರುವರು. ಅವರಿಗಾವ ಗೌರವಗಳಿಲ್ಲ ಉತ್ತರ. ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಸ್ವಾಮಿ ಮಡಿದಾಗ ಆತನ ಪತ್ನಿ ದರ್ಪಿತಳಾಗದ ಮಡದಿಯಾರು? ಶತ್ರು ಮಧ್ಯದಲ್ಲಿನ ಪುತ್ರ ಸಾಹಸವಣ್ಣನ್ನು ವರ್ಣಿಸಿದ ಮಾತು ಯಾರು ಸ್ವಾಮಿ? ಹಾಗಾದರೆ ಈ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ನಾನು ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಅಳುವುದಿಲ್ಲವೆಂದು ಹೇಳು ಪ್ರೇಯಸಿ. ಪ್ರಾಣೇಶ್ವರ, ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಂಬನಿ ಭೂಮಿಗೆ ಬಿದ್ದರು ನನ್ನ ಕೈಯಾರೆ ನನ್ನ ಕಣ್ಣುಗಳನ್ನು ಕಿತ್ತು ಇದೋ ಈ ನಿಮ್ಮ ಚರಣದಲ್ಲಿ ಅರ್ಪಿಸುವೆನು ಸ್ವಾಮಿ. ಗಾನ ಕೋಗಿಲೆ ಚೆಲ್ವ ಕೋಗಿಲೆ ನಿನಗೆ ಏನು
ಪ್ರಾಣೇಶ್ವರ, ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ? ನೀನು ಹಾಕಿದ ಈ ಪ್ರೇಮದ ವಿಜಯಮಾಲೆಯಿಂದ ಭೂಷಿತನಾಗಿ ರಣರಂಗದಲ್ಲಿ ಬೆಳಗುನು. ನನಗಿನ್ನೂ ಅಪಜಯವಿಲ್ಲ. ಕಟ್ಟಗಡೆಯಾಗಿ ನನಗೊಂದು ಗಾನವನ್ನು ಪಾಡುವೆಯಾ ಪ್ರೇಯಸಿ? ನೀಲಿ ಬಾನಿನ ಚಂದಿರ ದರೆಗೆ ಇಳಿದು ಬಾರ, ನಾಟ್ಯ ಮಯೂರಿ ಸ್ವರ್ಗದ ನೀಡಾಂಗನ. ಪ್ರಿಯಾ, ಪ್ರೇಯಸಿ, ನೀಲಿ ಬಾನಿನ ಚಂದಿರ ದರೆಗೆ ಇಳಿದು ಬಾರ, ನೀಲಿ ಬಾನಿನ ಚಂದಿರ ದರೆಗೆ ಇಳಿದು ಬಾರ, ಬಾಯಿನಿಯ ನನ್ನ ಸೇರಲು. ಪ್ರಿಯತಮ, ಪ್ರೇಯಸಿ, ಸಂತೋಷವಾಯಿತು. ಸಂತೋಷ ಪ್ರೇಯಸಿ. ಸಾಕೆ ಸ್ವಾಮಿ ಗಾನ. ನೀಲಿ ಬಾನಿನ ಚಂದಿರ ದರೆಗೆ ಇಳಿದು ಬಾರ, ನೀಲಿ ಬಾನಿನ ಚಂದಿರ ದರೆಗೆ ಇಳಿದು ಬಾರ, ನಾಟ್ಯ ಮಯೂರಿ ಸ್ವರ್ಗದ ಸೆರೆ, ನಾಟ್ಯ ಮಯೂರಿ ಸ್ವರ್ಗದ ಸೆರೆ ನೀಡಾಂಗನ. ಪ್ರಿಯಾ, ಪ್ರೇಯಸಿ, ನೀಲಿ ಬಾನಿನ ಚಂದಿರ ದರೆಗೆ ಇಳಿದು ಬಾರ, ನೀಲಿ ಬಾನಿನ ಚಂದಿರ ದರೆಗೆ ಇಳಿದು ಬಾರ. ಜಯ ಜಯ ಮಂಗಳ ಗರಿ ಪರಮಾತ್ಮಗೆ ಕನಕರ ಶುಭಕರ ಶ್ರೀಶಾಮೇಶಗೆ ಜಯ ಜಯ ಮಂಗಳ ಗರಿ ಪರಮಾತ್ಮಗೆ ಕನಕರ ಶುಭಕರ ಶ್ರೀಶಾಮೇಶ ನಂದ ಗೋಕುಲ ನಂದ ಕುಮಾರಗೆ ನಂದ ಗೋಕುಲ ನಂದ ಕುಮಾರ ಇಲ್ದಿರಯರ ಶಶಿ ಗೋವಿಂದನಿಗೆ ಇಲ್ದಿರಯರ ಶಶಿ ಗೋವಿಂದನಿಗೆ ಸುಂದರ ಶುಭಕರ ರಾಧಾರಮಣಗೆ ಸುಂದರ ಶುಭಕರ ರಾಧಾರಮಣ ಜಯ ಜಯ ಮಂಗಳ ಹರಿ ಪರಮ ಕನಕರ ಶುಭಕರ ಶ್ರೀಶಾಮೇಶಗೆ ನೀಲಾಮೇಘ ಶ್ಯಾಮ ಸುಶೀಲಗೆ ನೀಲಾಮೇಘ ಶ್ಯಾಮ ಸುಶೀಲಗೆ ಶಾರದಯ ಕರ ಸಾಗರ ಶಯಗೆ ಶಾರದಯ ಕರ ಸಾಗರ ಜಯಗೆ ಸುಂದರ ಶುಭಕರ ರುಕ್ಮಿಣಿ ರಮಣಗೆ ಸುಂದರ ಶುಭಕರ ರುಕ್ಮಿಣಿ ರಮಣ ಜಯ ಜಯ ಮಂಗಳ ಹರಿ ಪರಮ
ಕನಕರ ಶುಭಕರ ಶ್ರೀ ಶಾಮೇಶ ಕನಕರ ಶುಭಕರ ಶ್ರೀ ಶಾಮೇಶ ಕನಕರ ಶುಭಕರ ಶ್ರೀ ಶಾಮೇಶಗೆ ಶ್ರೀ ವಿದ್ಯಗಣಪತಿಗೆ ಶ್ರೀ ಕೃಷ್ಣ ಪರಮಾತ್ಮಕ್ಕೆ ಶ್ರೀ ರಂಗನಾಥ ಸ್ವಾಮಿ ಕೃಪಾಭೋಚಿತ ನಾಟಕ ಮಂಡಳಿಗೆ ಶ್ರೀ ಮಾರುತಿಗೆ ದುರ್ಗ ಪರಮೇಶ್ವರಿಗೆ बोलो भारत माता की